ಅರಿಯಲಾರದ ಘೋರಸನ್ ದೇಹದಾಗ್ನಿಯೊಳ್ ಮುಳುಗಿದೇನ ಮನದಿ ಮೂಡಿಹ ಅಂಧಕಾರವ ಮನದಿ ಮೂಡಿಹ ಅಂಧಕಾರವ ಬೆಳಗಿಸಿಂದು ಭಾಸ್ಕರ ಅರಿಯಲಾರದ ಘೋರ ಸಂದೇಹ ಭಗವಾನ್ ಭಾಸ್ಕರ ಒಂದು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿಹೆ ನಿಂದು ತಾಪದಿ. ಭಗವಾನ್ ಭಾಸ್ಕರ ಒಂದು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿಹೆ ನಿಂದು ತಾಪದ್ ನೇಗಿಸೋ ಶೋಧನೆಯ ಗೈಯದೆ. ಭಗವಾನ್ ಭಾಸ್ಕರ ವೇಗಿಸೋ ಶೋಧನೆಯ ಗೈಯದೆ ಶಾಂತಿ ನೀಡು ಚಾಮಲಾಂಗ ಶಾಂತಿ ನೀಡು ಚಾಮಲಾಂಗ ಅರಿಯಲಾರದ ಘೋರ ಸಂದೇಹ ಭಾಸ್ಕರ ಭಾಸ್ಕರ स्वरत महारूढं प्रचण्डं कश्यपात्मजं श्वेतपद्मधरं देवं तं सूर्यं प्रणमाम्यहम् तं सूर्यं प्रणमाम्यहम्. ओम नमः सूर्यदेवाय नमः. ओम नमः सूर्यदेवाय. ಯಾರು ಯಾರು ತಾಯಿ? ನನ್ನ ಏಕಾಗ್ರತೆಯನ್ನು ಏಕೆ ಭಂಗಪಡಿಸಿದೆ? ಕರ್ಣ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿಯಾದ ಸೂರ್ಯದೇವ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಮಗನೇ. ಕುಂತಿ ಅಂದರೆ ಆ ನನ್ನ ಪರಮ ವೈರಿಯಾದ ಅರ್ಜುನನ ತಾಯಿ. ಅಮ್ಮ, ಇದೋ ನಮಸ್ಕರಿಸುವೆನು ತಾಯಿ, ನಮಸ್ಕರಿಸುವೆನು. ಕೀರ್ತಿಶಾಲಿಯಾಗು ಕಂದ. ಎಂಥ ಕೀರ್ತಿ! ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ಲಭಿಸಿತಮ್ಮ. ಅಮ್ಮ ಜನನಿ, ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣೆಯ ತೋರಿದೆ ಕುಬರನ ಪೊರೆದೆ. ಕರುಣೆಯ ತೋರಿದೆ ಕುಬರನ ಪೊರೆದೆ.
ಎಂದಿಗೆ ಈ ಋಣವ ತೀರಿಸಲೀನಾ ಎಂದಿಗೆ ಈ ಋಣವ ತೀರಿಸಲೀನಾ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೇದೆ ಎಂದೇ ಅಮ್ಮ ಅಮ್ಮ ಜನನಿ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೇದೆಯಂತೆ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೇದೆಯಂತೆ ಮಗುವಮ್ಮನಾಗ ಏನಂದನ ಹರಿಯೇ ಮಗುವಮ್ಮನಾಗ ಏನಂದನ ಹರಿಯೇ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನ ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ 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 ಅಮ್ಮ ನಾನು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ ಅಲ್ಲಿರುವ ಜಲಚರಗಳು ಈ ಪಾಪಿಯ ದೇಹವನ್ನು ಕಿತ್ತು ತಿನ್ನದೇ ಬಿಟ್ಟವು ಕಾಡಿನಲ್ಲಿರುವ ಪ್ರಾಣಿಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟು ಮಮತೆಯಿಂದ ಸಾಕಿ ಸಲುವೆವು ಹೀಗಿರುವಾಗ ಎಲ್ಲರೂ ನನ್ನನ್ನು ಸೂತ ನೀಚ ಹೀನ ಕುಲದವನು ಎಂದು ಹೀಯಾಳಿಸುತ್ತಿರುವರಲ್ಲ ನೀನು ಒಂದೇ ಒಂದು ಮಾತಿನಿಂದ ಪರಿಗಣಿಸಬಹುದಾಗಿತ್ತು ಏಕಮ್ಮ ಏಕಮ್ಮ ಸುಮ್ಮರಾದೆ ಹೋಗಲಿ ಬಿಡು ಎಷ್ಟೇ ಆದರೂ ನನ್ನ ಎತ್ತ ತಾಯಿ ದೈವಕ್ಕೆ ಸಮಾನಳು ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನಮ್ಮ ಪರಮ ಪಾಪಿಯಾಗುವೆ ಇಷ್ಟು ದಿನಗಳ ಮೇಲಾದರೂ ಈ ಮಗನೆಂಬ ನೆನಪು ಬಂದಿತ್ತಲ್ಲ ಕರುಣೆ ತೋರಿದೆಯಲ್ಲ ತಾಯಿ ಈ ಉಪಕಾರವನ್ನು ಎಂದಿಗೆ ತೀರಿಸಲಿ ಅಮ್ಮ ಎಂದಿಗೆ ತೀರಿಸಲಿ ಕಂದ ಜನರೇ ಕುಮಾರ ಮುನಿ ಮಂತ್ರದಿಂದ ಹಡೆದೆನೋ
ಜನನಿ ನೀನು ಹೀಗೆಲ್ಲ ಮಾತನಾಡಬಾರದು ಮಗನೇ. ನೀನು ಹೀಗೆಲ್ಲ ಮಾತನಾಡಬಾರದು. ಮೊದಲೇ ನೊಂದು ಹೋಗಿರುವ ನನ್ನ ಈ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಹಿರಿಯುತ್ತಿವೆ ಕರ್ಣ. ಚಿಕ್ಕಂದಿನಿಂದ ಇಂದಿನವರೆವಿಗೂ ನೀನು ಅನುಭವಿಸಿರುವ ಕಷ್ಟಗಳಿಗೆಲ್ಲ ನಾನೇ ಕಾರಣಳು. ಪಾಪಿಯಾದ ಈ ನಿನ್ನ ತಾಯಿಯನ್ನು ಕ್ಷಮಿಸಿ ಬಿಡು ಮಗನೇ, ಕ್ಷಮಿಸಿ ಬಿಡು. ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಷ್ಠಕರವಲ್ಲ ತಾಯಿ. ನಾನು ಹತಭಾಗ್ಯ. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡುವೆ? ನಿನ್ನ ಪಾದ ಸೇವೆ ಮಾಡುವ ಆ ಪಾಂಡವರೇ ಪುಣ್ಯಶಾಲಿಗಳು. ಅಂಥ ಪುಣ್ಯವು ಈ ಪಾಪಿಯ ಕರ್ಣನಿಗೆ ಎಲ್ಲಿಂದ ಬರುವುದು ತಾಯಿ? ಕರ್ಣ, ಜನನಿ, ಆದದ್ದು ಆಗಿ ಹೋಯಿತು ಮಗನೇ. ಈಗಲಾದರೂ ನಿನ್ನ ಸಹೋದರರಾದ ಪಾಂಡವರೊಡನೆ ಸೇರಿ ರಾಜ್ಯಭಾರವನ್ನು ಮಾಡುವೆಯಂತೆ. ನಡೆ ಕಂದ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು ತಾಯಿ, ನಡೆಸಿಕೊಡುವೆನು. ಆದರೆ ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಹಾಗೆನ್ನ ಬೇಡ. ನಿನ್ನ ಹೆತ್ತ ತಾಯಿಯಾದ ನಾನು ಇದೋ ನಿನ್ನಲ್ಲಿ ಸೆರೆಗೊಡ್ಡಿ ಭಿಕ್ಷೆ ಬೇಡುವೆನು ಕರ್ಣ. ಪಾಂಡವರಲ್ಲಿನ ವೈರವವನ್ನು ತೊರೆದು ಅವರೊಡನೆ ಕೂಡಿ ಬಾಳು ಮಗನೇ, ಸೌಭ್ರಾತೃದಾನ ಮಾಡು. ಅಮ್ಮ, ನೀನು ವೀರಮಾತೆ. ನೀನೇ ಹೇಳುತ್ತಾಯಿ, ಪೊರೆದ ಆತನು ನನ್ನನ್ನೇ ನಂಬಿ ಮಹಾಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಂದರ್ಭದಲ್ಲಿ ನೀನಿಂತ ಮಾತನ್ನು ಹೇಳಬಹುದೇ ತಾಯಿ? ನಿಶ್ಚಯ ಕಂದ, ನಿಶ್ಚಯ. ಆದರೆ ಪಾಂಡವರು ನಿನ್ನ ಬೆನ್ನು ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ ಕರ್ಣ? ನೀವಾರು ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು ನಿನ್ನ ಹೆತ್ತ ತಾಯಿಯಾದ ನಾನು ನೋಡಿ ಸಂತೋಷ ಪಡಬಾರದೆ ಮಗನೇ? ಜನನಿ, ಅಮ್ಮ, ಇದುವರೆಗೂ ಆ ಪಾಂಡವರು ನನ್ನ ಸಹೋದರರೆಂಬ ಭಾವನೆಯೇ ನನಗಿರಲಿಲ್ಲ. ಇದರಲ್ಲಿ ನನ್ನ ತಪ್ಪೇನಿದೆ ತಾಯಿ? ಮಮ ಪ್ರಾಣಾಯಿ ಪಾಂಡವ ಎನ್ನುವ ಆ ಶ್ರೀಕೃಷ್ಣ ಪರಮಾತ್ಮನೇ ಇರುವಾಗ ಆ ಪಾಂಡವರಿಗೆ ಪ್ರಾಣಭಯವಿಲ್ಲಿಂದ ಬರುವುದು ತಾಯಿ? ಬಿಡಮ್ಮ ನಿನ್ನ ವ್ಯತೆಯನ್ನು. ಲೋಕೈಕ ವೀರನಾದ ನಿನ್ನೊಡನೆ ಆ ನೀಚನಾದ ದುರ್ಯೋಧನನಿರುವಾಗ ನಾನು ಭಯಪಡದೆ ಹೇಗೆ ಜೀವಿಸಲಿ ಮಗನೇ? ಕರ್ಣ, ಅಮ್ಮ, ಕಂದ, ಜನನೇ ಹೇಳಮ್ಮ. ಈ ಯುದ್ಧದಿಂದಲಾದರೂ ಪರಾನ್ಮುಖನಾಗುವೆಯಾ ಮಗನೇ? ಅಮ್ಮ, ಈ ಕರ್ಣನು ಅಂತ ನೀಚನಲ್ಲ. ಪೌರುಷವಿರುವ ತನಕ ಹೋರಾಡಿ ನನ್ನ ಸ್ವಾಮಿಯಾದ ಕೌರವೇಶ್ವರನಿಗಾಗಿ ಮುಡಿವೆನು. ಉಳಿದದ್ದು ದೈವ ಇಚ್ಛೆ. ಅಮ್ಮ, ಆತನಿಗೆ ನನ್ನಲ್ಲಿದ್ದ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ನಿನ್ನ ಸಹಿತ ಈ ಪ್ರಪಂಚವೇ ದೂಡಿಬಿಟ್ಟಾಗ ಬಹು ಮಮತೆಯಿಂದ, ಬಹು ಮನ್ನಡೆಯಿಂದ ಸಾಕಿ ಸಲುಹಿದನಲ್ಲವೇ? ಈ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದವನಲ್ಲವೇ? ತನ್ನ ಪ್ರಾಣದಂತೆ, ಹೃದಯ ಸಗನಂತೆ ನನ್ನನ್ನೇ ನಂಬಿ ಈ ಮಹಾಯುದ್ಧವನ್ನು ಹೂಡಿರುವಾಗ ಇಂತಹ ಸನ್ನಿವೇಶದಲ್ಲಿ ನೀನಿಂತಹ ಬೋಧನೆಯನ್ನು ಮಾಡಬಹುದೇ ತಾಯಿ? ಸರ್ವತಾಗಲಾರರು ನಾನು ಈ ಯುದ್ಧದಲ್ಲಿ ಪರಾನ್ಮುಖನಾಗಲಾರೆ ತಾಯಿ. ಹೋಗಲಿ ಬಿಡು ಕರ್ಣ. ಈ ಯುದ್ಧದಿಂದ ನೀನು ಪರಾನ್ಮುಖನಾಗದಿದ್ದರೂ ಬೇಡ. ನಾಳಿನ ರಣರಂಗದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಮಗನೇ. ಉಳಿಸಿಕೊಡು, ಉಳಿಸಿಕೊಡು. ಅಮ್ಮ, ಪಾಂಡವರು ಎಂದರೆ ನಿನಗೆ ಎಷ್ಟೊಂದು ಮಮತೆ ಅಲ್ಲವೇ?
ನಾನು ನಿನ್ನ ಮಗನಲ್ಲವೇ ತಾಯಿ? ಹೋಗಲಿ ಬಿಡು. ಯಾರನ್ನಾದರೂ ಉಳಿಸುವೆ, ಆ ನನ್ನ ಪರಮವೈರಿಯಾದ ಅರ್ಜುನನ ಮಾತ್ರ ಉಳಿಸಲಾರೆ. ಹೌದು ತಾಯಿ, ಆತನೊಡನೆ ನಾನು ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿಯಾದ ಕೌರವೇಶ್ವರನ ನೋಡಿ ಸಂತೋಷಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು ತಾಯಿ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನವಿರುವುದು. ನನ್ನಿಂದ ಆ ಅರ್ಜುನನೇ ಮೃತಪಟ್ಟರು, ಆ ಅರ್ಜುನನಿಂದ ನಾನೇ ಮೃತಪಟ್ಟರು. ನಿನಗೆ 5 ಜನ ಮಕ್ಕಳು ಉಳಿದೇ ಉಳಿಯುವರು. ವ್ಯಥೆಯನ್ನು ಬಿಡು ಅಮ್ಮ. ನಿನ್ನನ್ನು ಹೆಚ್ಚಿಗೆ ತೊಂದರೆಗೊಳಿಸಲಾರೆನು ಮಗನೇ. ಕಟ್ಟ ಕಡೆಯದಾಗಿ ಒಂದೇ ಒಂದು ಮಾತನ್ನು ಕೇಳುವೆನು, ನಡೆಸಿಕೊಡುವೆಯಾ ಕಂದ? ಅದೇನು ಅಮ್ಮ, ಎತ್ತ ತಾಯಿಯಾದ ನಿನ್ನದೊಂದು ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಎಂದು ಭಾವಿಸಿದೆಯಾ? ಅದೇನು ಕೇಳು ತಾಯಿ. ಸತ್ಯವಾಗಿಯೂ ನಡೆಸಿಕೊಡುವೆಯಾ ಮಗನೇ? ಸತ್ಯವಾಗಿಯೂ ತಾಯಿ. ಜನನಿ ನಿನ್ನ ಮಗನಿವನು ಒಸಿಯಾಡುವನೇನು. ಜನನಿ ನಿನ್ನ ಮಗನಿವನು ಒಸಿಯಾಡುವನೇನು. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಅಮ್ಮ, ಎಂತಾದರೂ ಸರಿ, ಎಂತಾದರೂ ಸರಿ, ನಡೆಯಿಸುವೆನು ನಿನ್ನ ನುಡಿಯ. ನಿಜವಾಗಿಯೂ ಎಂತಾದರೂ ಸರಿ, ನಡೆಯಿಸುವೆನು ನಿನ್ನ ನುಡಿಯ. ಧರ್ಮದಾಣೆ, ಧರ್ಮಜನಾಣೆ, ನಿನ್ನೆ ಪಾದ ಕಮಲದಾರೆ ಜನನಿ. ಜನನಿ, ಆಯಸ್ಸಿರುವವರು ಯಾರಾದರೂ ಎಲ್ಲಿಯಾದರೂ ಬದುಕಿಕೊಳ್ಳಲಿ ಮಗನೇ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷವಲ್ಲವೇ ಕರ್ಣ? ಅಮ್ಮ, ನಾಳಿನ ರಣರಂಗದಲ್ಲಿ ನೀನದಂತಹ ಕಠಿಣ ಪ್ರಸಂಗ ಬಂದರು ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಮಗನೇ. ಅಯ್ಯೋ ದುರ್ಯೋಧನ, ಈಗ ನೀನು ಕೆಟ್ಟೆ. ಅಷ್ಟದಿಕ್ಪಾಲಕರೇ, ಸೂರ್ಯಚಂದ್ರಾದಿಗಳೇ, ನನ್ನ ಸ್ವಾಮಿಯಾದ ಕೌರವೇಶ್ವರನ್ನು ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ವಜ್ರ ಕವಚವನ್ನು ಅಪಾರಿಸಿದನು. ಆತನ ದುರದೃಷ್ಟಕ್ಕೆ ವಿದುರನ್ನು ತನ್ನ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ಬಂದು ನನ್ನ ಜನ್ಮ ವೃತ್ತಾಂತವನ್ನೇ ತಿಳಿಸಿ ನನ್ನ ಹೃದಯದ ಸೈರವನ್ನೇ ಕಿತ್ತುಕೊಂಡರು. ಈಗ ನನ್ನ ಎತ್ತ ತಾಯಿಯು ಕೂಡ ಬಂದು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಳು. ಪ್ರಪಂಚ, ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ, ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಯಾದ ಕೌರವೇಶ್ವರನಿಗಾಗಿ ಮುಡಿವೆನು. ಅಮ್ಮ, ಕರ್ಣ, ಆಗಬಹುದು ತಾಯಿ. ನೀನು ತೊಟ್ಟ ಬಾಣವನ್ನು ತೊಡುವುದಿಲ್ಲವೆಂದು ಹೇಳಿದ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ? ಅಮ್ಮ, ಈ ಕರ್ಣರಲ್ಲಿ ಸಂದೇಹವೇ? ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ. ಅಮ್ಮ,
ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲೊಲ್ಲೆ. ಸೊಟ್ಟ ಕಡೆಯೊಳ್ ಧರ್ಮದ ಹಾದಿಗೆ ಕಾಡಿ ನಿಡಲೊಲ್ಲೆ. ಇದೋ ಕೊಡುವೆನು ಭಾಷೆಯನೋ ಬಿಡು ಚಿಂತೆಯ ಜನನಿ. ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡು ಅಮ್ಮ. ಜನನಿ ಹಿಡಿಯುವುದೊಂದೇ ಬಾಣದ ಗುರಿ, ತೊಡುವುದಿಲ್ಲ ನಾ ಮತ್ತೊಂದ. ಜನನಿ ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾ ಮತ್ತೊಂದ. ಮುಗಿಲು ಹಿಡಿದು ಬರಲಿ, ಈ ಧರೆಯ ಬಿರಿದು ನಿಲ್ಲಲಿ. ಆ ಮುಗಿಲ ಇಳಿದು ಬರಲಿ, ಈ ಧರೆಯ ಬಿರಿದು ನಿಲ್ಲಲಿ. ನಿನ್ನಾಣೆ ಸತ್ಯವಮ್ಮ, ಬಿಡು ಚಿಂತೆಯ ಜನನಿ. ಅಮ್ಮ, ಕರ್ಣ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾದ್ಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ ತಾಯಿ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ನೀನಿನ್ನು ಹೋಗಿ ಬಾ ತಾಯಿ. ಅಮ್ಮ ಜನನಿ, ನಿನ್ನಲ್ಲಿ ಒಂದು ಮಾತಿದೆ, ನಡೆಸಿಕೊಡುವೆಯಾ ತಾಯಿ? ಹೆತ್ತ ಮಗನ ಮಾತನ್ನು ನಡೆಸಲಾರದಂತಹ ಪಾಪಿ ಎಂದು ಭಾವಿಸಿದೆಯಾ? ಅದೇನು ಹೇಳು ಮಗನೇ. ಅಮ್ಮ, ಈ ಯುದ್ಧದಲ್ಲಿ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವು ಯಾರ ಸಂಗಡ ಹೇಳಬೇಡ ತಾಯಿ. ಒಂದು ವೇಳೆ ನಾನೇನಾದರೂ ಈ ಯುದ್ಧದಲ್ಲಿ ಮೃತಪಟ್ಟರೆ ಸತ್ಯ ಸಂಗಡನಾದ ಆ ಧರ್ಮರಾಯನಿಂದಲೇ ನನ್ನ ಉತ್ತರ ಗೃಹಾದಿಗಳನ್ನು ನಡೆಸಿಕೊಡಬೇಕೆಂದು ಬೇಡಿಕೊಳ್ಳುವೆನಮ್ಮ. ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ ಮಗನೇ, ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ. ಅಯ್ಯೋ ದೈವವೇ, ಎಷ್ಟೊಂದು ಸಂಕಟ ನಾಶಗಳಿಂದಾಗಿ ಈ ಸಾಮ್ರಾಜ್ಯ ಸಂಸ್ಥಾಪನೆಯಾಗುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ. ಅಮ್ಮ, ಅಮ್ಮ ನಿನ್ನ ಮಗವನೋಯಿ ಯುಗದಿ ಕಾಣಲಹುದೆ ಇಂದು. ಅಮ್ಮ ನಿನ್ನ ಮಗವನೋಯಿ ಯುಗದಿ ಕಾಣಲಹುದೆ ಇಂದು. ಬಗೆ ಬಗೆಯೊಳು ನೊಂದು ಕಣ್ಣೀರದರೆಗೆ ಬಗೆ ಬಗೆಯೊಳು ನೊಂದು ಕಣ್ಣೀರದರೆಗೆ. ಅಮ್ಮ ಜನನಿ ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಮಗನೇ ನಿನ್ನ ಮಗವನೋಯಿ ಯುಗದಿ ಕಾಣಲಹುದೆ ಎಂದು. ಮಗನೇ ನಿನ್ನ ಮಗವನೋಯಿ ಯುಗದಿ ಕಾಣಲಹುದೆ ಎಂದು. ಬಗೆ ಬಗೆಯೊಳು ನೊಂದು ಕಣ್ಣೀರದರೆಗೆ.
ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆನಾ ಮಗನೇ ಹೋಗಿ ಬರುವೆನಾ ಜನನಿ ಈ ಪ್ರಪಂಚದಲ್ಲಿ ದೈವಾನುಕಿಲ್ಲವಿಲ್ಲದ ಮನುಷ್ಯನು ಬದುಕಿದರೆ ಪ್ರಯೋಜನವಿಲ್ಲ. ಇರಲಿ, ನಾನೀಗಲೇ ಯುದ್ಧ ಭೂಮಿಗೆ ತೆರಳುವೆನು. ಪೌರುಷವಿರೋ ತನಕ ಹೋರಾಡಿ ಆ ನನ್ನ ಸ್ವಾಮಿಯಾದ ಕೌರವೇಶ್ವರನಿಗಾಗಿಯೇ ಮುಡುವೆನು. ಉಳಿದದ್ದು ದೈವ ಇಚ್ಛೆ. ಹೇ ವಿಧಿ, ನಿನ್ನ ಲೀಲೆಯು ಅಗಣ್ಯವಾದದ್ದು. ಅನುರಾಗದೇವಿಗೆ ಸ್ವಾಮಿ ಈ ಪ್ರಿಯತಮನ ಸ್ವಾಗತ. ಅನುರಾಗದೇವಿಗೆ ಈ ಪ್ರಿಯತಮನ ಸ್ವಾಗತ. ಅನುರಾಗದೇವಿಗೆ ಈ ಪ್ರಿಯತಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ. ಅನುರಾಗದೇವಿಗೆ ಈ ಪ್ರಿಯತಮನ ಸ್ವಾಗತ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯದ ಕರೆಯೋಲೆ. ಒಲ್ಲೆ ಎನ್ನದೆ ನಾ ಬರುವೆ ನಲ್ಲೆ ನಮಗೆಂದು ಶುಭ ವೇಳೆ. ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯದ ಕರೆಯೋಲೆ. ಒಲ್ಲೆ ಎನ್ನದೆ ನಾ ಬರುವೆ ನಲ್ಲೆ ನಮಗೆಂದು ಶುಭ ವೇಳೆ. ಯೌವನದ ಸಿರಿಯೊಳಗೆ ಅರಳಿದ ಸುಮಮಾಲೆ. ಅರಳಿದ ಸುಮಬಾಲೆ ಸುಂದರಿಗೆ ಸುರ ಕಿನ್ನರಿಗೆ ನನ್ನೊಲವಿನ ಹೂಮಾಲೆ. ನನ್ನೊಲವಿನ ಹೂಮಾಲೆ. ಸ್ವಾಮಿ ಪ್ರೇಸಿ ಅನುರಾಗದೇವಿಗೆ ಈ ಪ್ರಿಯತಮನ ಸ್ವಾಗತ. ಬೊಂಬೆ ನಿನ್ನ ಸವಿ ಮಾತೆ ಚೆನ್ನ ಆ ಮಾತಿಗೆ ಮನಸೋತೆ. ನಾನಿನ್ನ ಕಂಡೆ ಬಲು ಮೋಹಗೊಂಡೆ ನಿನ್ನಂದ
ಶರಣಾದೆ. ಸುರಬೊಂಬೆ ನಿನ್ನ ಸವಿ ಮಾತೆ ಚೆನ್ನ, ಆ ಮಾತಿಗೆ ಮನಸೋತೆ. ನಾನಿನ್ನ ಕಂಡೆ ಬಲು ಮೋಹಗೊಂಡೆ, ಅದು ಪ್ರಣಯದ ಕರೆಯೋರೆ. ಯೌವನದ ಸಿರಿಯೊಳಗೆ ಅರಳಿದ ಸುಮಬಾಲೆ, ಮನದ ಅನಸುಗಳ ಬೆಸುಗೆಯ ರಾಗವಿದು. ಸುಂದರಿಗೆ ಸುರಕಿನ್ನರಿಗೆ ನನ್ನ ಒಲವಿನ ಪ್ರೇಮವಿದು, ನನ್ನ ಒಲವಿನ ಪ್ರೇಮವಿದು. ಸ್ವಾಮಿ ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ನನ್ನ ಈ ಪ್ರಿಯತಮನ ಸ್ವಾಗತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಪ್ರಾಣೇಶ್ವರ, ನಾನು ನನ್ನ ಹೃದಯಾದಿ ದೇವರ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಅದು ನನಗೆ ಈ ದಿನ ದೊರೆಯಿತು ದೇವ. ಸುಂದರಿ, ನೀನು ನಿನ್ನ ದೇವನ ಸಂದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನೋ ಸಿದ್ಧಪಡಿಸಿರುವೆ, ಹೇಳು. ಸ್ವಾಮಿ, ನನ್ನ ಸರ್ವಸ್ವಿ ತಮ್ಮದಾಗಿರುವಾಗ ಇನ್ನು ನನ್ನ ಬಳಿ ಇನ್ನೇನು ಉಳಿದೆ ದೇವ? ಅದು ನಿನ್ನ ಹೃದಯದ ಪ್ರೇಮ ಉತ್ತರ. ಆಹಾ, ಅದು ಮೊದಲಿಂದಲೂ ತಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿಲ್ಲ ಅಲ್ಲವೇ ಸ್ವಾಮಿ? ಆಹಾ, ಎಂತ ಚಾತುರ್ಯವಾದ ನೋಡಿ. ಎಂತ ಸೌಂದರ್ಯ ನುಡಿ, ಎಂತ ಚಾತುರ್ಯ ನಡೆಯಂತ ಗಾಂಭೀರ. ಎಂತ ಸೌಂದರ್ಯ ನುಡಿ, ಎಂತ ಚಾತುರ್ಯ ನಡೆಯಂತ ಗಾಂಭೀರ. ಎಂತ ಸೌಂದರ್ಯ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾದೆ, ನನ್ನಿ ಬಾಳಿಗೆ ಬೆಳಕಾದೆ. ಪ್ರಣಯದ ಪ್ರೇಯಸಿ ನೀನಾದೆ, ನನ್ನಿ ಬಾಳಿಗೆ ಬೆಳಕಾದೆ. ಬೆಳಗಿದೆ ಬಾಳಿನ ಸತಿಯಾಗಿ, ಬೆಳಗಿದೆ ಬಾಳಿನ ಸತಿಯಾಗಿ. ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ ನುಡಿಯಂತ.
ನಾನು ಅದನ್ನು ಬಲ್ಲೆನು ಪ್ರೇಯಸಿ. ಆಹಾ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ವಸಂತದ ಬಳ್ಳಿಯು ಹೊಸ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನು ನಲಿಸುವು. ಪಕ್ಷಿಗಳು ದಿನದಿನ ಹೊಸ ಹೊಸದಾದ ಗಾನಗಳಿಂದ ಪ್ರಕೃತಿಯನ್ನು ನಲಿಸುವು. ಸರ್ವಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸದ ಕಾಂತಿಯಿಂದ ಇಡೀ ಜಗತ್ತನ್ನು ಬೆಳಗುವನು. ಈ ಪ್ರೇಮದ ವಿಚಾರವೂ ಹಾಗೆಯೇ ದೇವಿ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಂವಿಲನ, ಸಂವಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಂವಿಲನದ ಈ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವಿ ಹೃದಯೇಶ್ವರಿ. ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಂಬುಳಿತರಾಗಿರುವು. ಈ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ಈ ಪ್ರೇಮದ ಸುಪ್ರಭಾತದಲ್ಲಿ ನಿಮ್ಮ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕು. ಸ್ವಾಮಿ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸಬಳಿ ದೇವ. ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ. ಸ್ವಾಮಿ, ಬೇಡ ಕನಸರವು ಬೇಡ, ಇದು ಹಲವಾಗಿ ಕಾದಿದೆ ಜೀವ. ಬೇಡ ಕನಸರವು ಬೇಡ, ಇದು ಹಲವಾಗಿ ಕಾದಿದೆ ಜೀವ. ಬಿಡು ಮಾನವು ಏತಕ್ಕೆ ಊರಿನಿಯ, ಬಿಡು ಮಾನವು ಏತಕ್ಕೆ ಊರಿನಿಯ. ಪ್ರಾಣೇಶ್ವರ ಪ್ರಾಣೇಶ್ವರಿ, ಸ್ವಾಮಿ ಪ್ರೇಯಸಿ, ವಾಸನಿಹ ಓ ನಲ್ಲನೆ ಸವಿ ಮಾತಂದ ನುಡಿದೆಯ. ನಾನೇನನು ನುಡಿದೆನು ನಲ್ಲ ನುಡಿದೆಯ. ನಾನಿನ್ನ ಬಿಡೆನು ಎಂದಿಗೂ, ಈ ಜೀವನಿನದೇ ಎಂದಿಗೂ. ಪ್ರಿಯ ಪ್ರಿಯೆ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆಂದುತ್ತಾ. ಅಲ್ಲ ನಿನ ಸಂದೇಶವ ನಿನಗೆ ಹೇಳಲು, ನಿನಗೆ ಹೇಳಲು ಮನಸೋತೆನು. ಅಲ್ಲ ನಿನಗೆ ಬಿಡುಮೌನ ಬಾಣಿ ಬಯಸಿರುವೆ, ಬಿಡುಮೌನ ಬಾಣಿ ಬಯಸಿರುವೆ, ಮನಸೋತೆನು. ಪ್ರಾಣೇಶ್ವರಿ, ಸ್ವಾಮಿ, ಇದೇದು ಇಂತಹ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವೈತೆ ದೇವ? ಅಪರಾಧವಲ್ಲ ಪ್ರೇಯಸಿ. ಈ ದಿನ ಯುದ್ಧ ಭೂಮಿಯಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ಕೈಗೊಳ್ಳಬೇಕಾಗಿದೆ. ಆಹಾ ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದೆ. ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದರೆ ಈ ದಿನವನ್ನಾದರೂ ನನ್ನೊಡನೆ ಕಳೆಯಬಾರದೆ ದೇವ? ವರವಾದೇನೆ ವಧುವಾದೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವರವಾದೇನೆ ವಧುವಾದೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ, ವರವಾದೇನೆ ವಧುವಾದೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಈ ನಿನ್ನ ನೀಲ ಜಡೆಯು ಕಾಮನ ಬಿಲ್ಲು, ಈ ನಿನ್ನ ಒಳ್ಳೆ ಅನುರಾಗ
ಅನುರಾಗದ ಕಡಲು. ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ಇದು ದೈವ ತಂದ ವರವೋ, ಇದು ಪೂಜೆಯ ಫಲವೋ, ಇದು ದೈವ ತಂದ ವರವೋ, ಇದು ಪೂಜೆಯ ಫಲವೋ. ನನ್ನವಳಾದೆ ನನ್ನಲ್ಲಿ ನೂರಾರು ಆಸೆಯ ತಂದೆ. ವರವಾದೇನೆ ವಧುವಾದೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ, ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ. ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ, ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ. ಮನ ಮಂಜರಿ ರಾಜಕುಮಾರಿ. ವರವಾದೇನೆ ವಧುವಾದೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಡೆಯೇ ಬೆಳದಿಂಗಳ ಚೆಲ್ಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಡೆಯೇ ಬೆಳದಿಂಗಳ ಚೆಲ್ಲುವ ಚಂದ್ರಿಕೆ. ನಿನ್ನ ಮಾತೆ ತಿಲ್ಲಾಣದ ಪೀಠವೇನೆ, ನಡೆಯೇ ತಿಲ್ಲಾಣದ ಪೀಠವೇನೆ. ಸಾರಂಗಕ್ಕೆ ನೋಟ ಸಾಲ ಕೊಟ್ಟೇನೆ. ವರವಾದೇನೆ ವಧುವಾದೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರ ಸುಂದರಿ ಸುರ ಸುಂದರಿಯೇ, ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ. ಮನ ಮಂಜರಿ ರಾಜಕುಮಾರಿ. ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ರಿ. ಈ ದಿನವನ್ನಾದರೂ ನನ್ನೊಡನೆ ಕಳೆಯಬಾರದೇ ದೇವ? ಇಲ್ಲ ಉತ್ತರ. ದ್ರೋಣ ಚಕ್ರ ಭೇದಿಸಲು ಯುಧಿಷ್ಠ ರಾಜೇಂದ್ರ ಅನುಮತಿಯನ್ನು ಪಡೆದು ನನಗೆ ಅನುಮತಿಯನ್ನು ಕೊಡು. ನನ್ನ ತಡೆಯಬೇಡ. ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ, ಹಾಗೆ ನಾನು ನಿಮಗೆ ಸಹಾಯಕಳಾಗುವೆನು ಸ್ವಾಮಿ. ಆ ದಿನ ತಾಯಿಯು ಉಪಾಯವಿಲ್ಲದೆ ಹಸ್ತಧಾರಣೆ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಿದಲ್ಲ ದೇವಿ. ಪ್ರಾಣೇಶ್ವರ, ಇದು ಯುದ್ಧಕ್ಕಾಗಿ ಈ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನು ಎದೆರಿಸಿ ನೋಡಲೇ ದೇವ? ಈ ಕೋಮಲವಾದ ಹಸ್ತಗಳಿಗೆ ಉಚಿತವಾದ ಸ್ಥಾನವಿದಲ್ಲ ದೇವಿ. ಪ್ರಾಣೇಶ್ವರ, ಅನಂಗ ರಾಜಲಕ್ಷ್ಮಿ ನಿನ್ನ ಸಖಿಯರು ತಿರುವು ತಂದ ಹೂಗಳಿಂದ ಎದೇರಿಸು ರೂಪಗೊಂಡ ರೀತಿ. ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು ಮನ್ಮನ ಶಾಯಿನಿ. ನಿನ್ನ ಹೃದಯದ ಮಧ್ಯೆಯಲ್ಲಿ ನನಗೆ ಆಶ್ರಯನ್ನು ಕೊಡು. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾರೆನ್ನ ಪ್ರೇಮದ ಸುಮರಾಣಿ. ಎನ್ನೊಲವೆ ಓಡಿಬಾ, ಎನ್ನೊಲವೆ ಓಡಿಬಾ. ನಿನ್ನ ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯೋ, ನೀ ನಗಲು ಹೂವನವೋ. ನಿನ್ನ ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು,
ಸಿಕ್ಕವು ಸಂಪಿಗೆಯು ನೀನಗಲು ಹೂವನವು ಸೌಂದರ್ಯ ರಾಣಿ ನಿನ್ನ ಅಂದವನು ಒಳ್ಳಿಪೆ ಚಿನ್ನ ಸೌಂದರ್ಯ ರಾಣಿ ನಿನ್ನ ಅಂದವನು ಒಳ್ಳಿಪೆ ಚಿನ್ನ ಬಾ ಪ್ರೀತಿಸು ಪ್ರೀತಿಸು ಹೃದಯದ ರಾಣಿ ಬಾ ಪ್ರೀತಿಸು ಪ್ರೀತಿಸು ಹೃದಯದ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾರೆನ್ನ ಪ್ರೇಮದ ಸುಮರಾಣಿ ಎನ್ನೊಲವೇ ಓಡಿ ಬಾ ಎನ್ನೊಲವೇ ಓಡಿ ಬಾ ನಿನ್ನಂತರಂಗವಾ ನಾ ಎಲ್ಲ ಬಲ್ಲೆನು ನಿಜ ಏಳು ದೇವಿಯೇ ಎನ್ನೊಲವು ಬೇಡವೇ ನಿನ್ನಂತರಂಗವಾ ನಾ ಎಲ್ಲ ಬಲ್ಲೆನು ನಿಜ ಏಳು ದೇವಿಯೇ ಎನ್ನೊಲವು ಬೇಡವೇ ಸೌಂದರ್ಯ ರಾಣಿ ಅಂದವನು ವರ್ಣಿತ ಚಿನ್ನ ಸೌಂದರ್ಯ ರಾಣಿ ನಿನ್ನ ಅಂದವನು ವರ್ಣಿತ ಚಿನ್ನ ಆಲಂಗಿಸು ಪ್ರೀತಿಸು ಹೃದಯದ ರಾಣಿ ಆಲಂಗಿಸು ಪ್ರೀತಿಸು ಹೃದಯದ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾ ಎನ್ನ ಪ್ರೇಮದ ಸುಮರಾಣಿ ಎನ್ನೊಲವೇ ಓಡಿ ಬಾ ಎನ್ನೊಲವೇ ಓಡಿ ಬಾ ಇದು ಉಪವಾಸದ ಸಮಯವಲ್ಲ ಉತ್ತರ ಪ್ರಾಣೇಶ್ವರ ಘೋರ ಯುದ್ಧವು ಒದಗಿರುವುದು ಈಗಲೂ ನೀನು ನಗುತ್ತಿರುವೆ ಆಹಾ ಅಥವಾ ಸೃಷ್ಟಿಕರ್ತರಿಬ್ಬರೆಂದೇ ತೋರುವುದೇ ಯುದ್ಧವನ್ನು ನಿರ್ಮಿಸಿದ ಹೃದಯ ನಾವಿದೆಯೇ ಬೇರೆ ಹಾಸ್ಯಮಯಿಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ವಿಧಾತನೇ ಬೇರೆ ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಸ್ವಾಮಿ ನಿಜವನ್ನು ನಾನು ಹೇಳುವನು ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸುವನು ಇದುವರೆಗೂ ನೀವು ನೋಡಿರುವ ಗಾನಮಯ್ಯಾದ ಹಾಸ್ಯಮಯ್ಯಾದ ಒಬ್ಬ ಉತ್ತರನ್ನು ಮಾತ್ರ ನೋಡಿರುವಿರಿ ಇನ್ನು ಮುಂದೆ ವೀರಾಂಗನೆಯಾದ ವೀರಪತ್ನಿಯಾದ ಮತ್ತೊಬ್ಬ ಉತ್ತರನ್ನು ನೋಡಿರುವಿರಿ ಹೋಗುತ್ತಾನ ವೀರ ಯುದ್ಧವು ಕ್ಷತ್ರಿಯ ಧರ್ಮ ಆ ಧರ್ಮವನ್ನು ನೀನು ಪಾಲನೆ ಮಾಡು ಓ ಸುಮ ಬಾಲೆ ಮಧುಮಯ ಲೀಲೆ ಯನಮನ ಮಂದಿರದೆ ನಲಿಯುತ್ತ ಬಾರೆ ಯನಮನ ಮಂದಿರದೆ ನಲಿಯುತ್ತ ಬಾರೆ ಓಹೋ ಓಹೋ ಗಿಳಿಕೋಗಿಲೆಗಳ ಚಿಲಿಪಿರಿ ಗಾನ ನವಿಲಿನ ನಾಟ್ಯದ ಕಲರವ ಮೋಹನ ನವಿಲಿನ ನಾಟ್ಯದ ಕಲರವ ಮೋಹನ ಧರೆಗೆ ಸ್ವರ್ಗವೇ ಇಳಿದು ಬಂದಿದೆ ಧರೆಗೆ ಸ್ವರ್ಗವೇ ಇಳಿದು ಬಂದಿದೆ ಮೋಹಕ ನಗೆ ನೀರಿ ನಲಿಯುತ್ತ ಬಾರಿನಿ ಮೋಹಕ ನಗೆ ಮೀರಿ ನಲಿಯುತ್ತ ಬಾರಿನಿ ಓಹೋ ಓ ಸುಮ ಬಾಲೆ ಮಧುಮಯ ಲೀಲೆ ಯನಮನ ಮಂದಿರದಿ ನಲಿಯುತ್ತ ಬಾರೆ ಯನಮನ ಮಂದಿರದಿ ನಲಿಯುತ್ತ ಬಾರೆ ಓಹೋ ಓಹೋ
ನಾಚಿತು ಈ ನಿನ್ನ ಮೋಹಕ ಮೈಯ ಮಾಟಕ್ಕೆ ನಾ ಬೆರಗಾದೆನೆ ಹಂಸವೇ ನಾಚಿತು ಈ ನಿನ್ನ ಮೋಹಕ ಮೈಯ ಮಾಟಕ್ಕೆ ನಾ ಬೆರಗಾದನೆ ಯುಗ ಯುಗ ಕಳೆದರೂ ಈ ಅನುಬಂಧ ಯುಗ ಯುಗ ಕಳೆದರೂ ಈ ಅನುಬಂಧ ಪ್ರಣಯದ ಸರಿಗಮ ಆಡುತ್ತವಾರೆನೆ ಪ್ರಣಯದ ಸರಿಗಮ ಆಡುತ್ತವಾರೆನೆ ಓಹೋ ಓ ಸುಮ ಬಾಲೆ ಮಧುಮಯ ಲೀಲೆ ಯನಮನ ಮಂದಿರದೆ ನಲಿಯುತ್ತ ಬಾರೆ ಯನಮನ ಮಂದಿರದೆ ನಲಿಯುತ್ತ ಬಾರೆ ಯನಮನ ಮಂದಿರದೆ ನಲಿಯುತ್ತ ಬಾರೆ ಅಂತರಂಗ ಸಕನಿ ಪ್ರೇಮ ದೇವೇಂದ್ರನೇ ತಾಯಿಸದೆ ತೋಯಿಸದೆ ಬಾರೋ ಬೇಗನೆ ತಾಯಿಸದೆ ತೋಯಿಸದೆ ಬಾರೋ ಬೇಗನೆ ಓ ಪ್ರಿಯತಮ ಓಹೋ ಓ ಪ್ರಿಯತಮೆ ಓ ಓ ಪ್ರಿಯತಮೆ ಓ ಪ್ರಿಯತಮೆ ಓ ಓ ಪ್ರಿಯತಮೆ ಕೇಳದೆ ಈ ಕರೆ ನನ್ನ ಒಲವಿನ ಅಪ್ಸರೆ ಕೇಳದೆ ಈ ಕರೆ ನನ್ನ ಒಲವಿನ ಅಪ್ಸರೆ ಒಲವಿನಲಿ ಒಲವಿನಲಿ ಈ ಮನವು ಆಡಿದೆ ಒಲವಿನಲಿ ಒಲವಿನಲಿ ಈ ಮನವು ಆಡಿದೆ ಓ ಪ್ರಿಯತಮೆ ಓ ಓ ಪ್ರಿಯತಮೆ ಕಾಮನ ಬಿಲ್ಲನು ಹೂಡುವೆನಲ್ಲೇ ನಿನ್ನೆ ಹೃದಯಕ್ಕೆ ಕಾಮಶಾಸ್ತ್ರದಲ್ಲಿ ತೇಲುತ್ತ ನಲಿಯುತ್ತ ನಿನ್ನ ಸೇರುವೆ ಕಾಮನ ಬಿಲ್ಲನು ಹೂಡುವೆನಲ್ಲೇ ನಿನ್ನೆ ಹೃದಯಕ್ಕೆ ಕಾಮಶಾಸ್ತ್ರದಲ್ಲಿ ತೇಲುತ್ತ ನಲಿಯುತ್ತ ನಿನ್ನ ಸೇರುವೆ ಅಂತರಂಗ ಸತಿಯೇ ನನ್ನ ಒಲವಿನ ರೂಪಸಿ ಅಂತರಂಗ ಸತಿಯೇ ನನ್ನ ಒಲವಿನ ರೂಪಸಿ
ಕರೆ ನನ್ನೊಲವಿನ ಅಪ್ಸರೆ, ಕೇಳದೆ ಈ ಕರೆ ನನ್ನೊಲವಿನ ಅಪ್ಸರೆ. ಒಲವಿನಲಿ ನಿನ್ನೊಲವಿನಲಿ ಈ ಮನವೂ ಆಡಿದೆ, ಒಲವಿನಲಿ ನಿನ್ನೊಲವಿನಲಿ ಈ ಮನವೂ